ಅವನು ರೋಷ ಆವೇಶದಲ್ಲಿರುವ ಹಸಿದ ಹೆಪ್ಪುಲಿಯವನು. ಹೆಪ್ಪುಲಿ ಕರ್ನಾಟಕದ ಹಳ್ಳಿಗಳಲ್ಲಿ ಹುಲಿ ಹೆಪ್ಪುಲಿಗಳಂತ ಬಿರುದುಗಳೇ ಜಾಸ್ತಿ ಆಗಿದ್ದಾವೆ. ರಂಜನೆ ಎಲ್ಲ ಹುಲಿಗಳಿಗಷ್ಟೇ ಅಲ್ಲ, ಸಿಡಿದತ್ತ ಶಿವನಾಗರಿಗೆ ಮೆಂಡ ನಾನು. ಬಾರಲೇ. ಏನೋ ನಿನ್ ಹತ್ರ ಇಲ್ಲಿವರೆಗೂ ನನ್ನ ಸ್ನೇಹಿತ ಅಂತ ಸಲಿಗೆಯಿಂದ ಮಾತಾಡಿದ ತಪ್ಪಾಯ್ತೇನೋ? ಏ ರಂಜನೆ, ನಿನ್ನ ಶ್ರೀಮಂತಿಕೆಗೆ ತಕ್ಕ ಸುಖ ಕೊಡುವ ಬಾವಿಪತಿ ನಾನು. ಈ ನಿನ್ನ ಚಲುವಿನ ಸೌಂದರ್ಯ ನನ್ನನ್ನು ಹುಚ್ಚನಾಗಿ ಮಾಡಿದೆ. ಬಾ ರಂಜನೆ, ಒಂದೇ ಒಂದು ಬಾರಿ ಆದರೂ ನನ್ನನ್ನು ತೃಪ್ತಿಪಡಿಸು. ಬೇಡ ಚಕ್ರವರ್ತಿ, ದಯವಿಟ್ಟು ನನ್ನನ್ನೇನು ಮಾಡಬೇಡ. ನೋಡು, ನೀನು ತಿಳಿದುಕೊಂಡ ಹಾಗೆ ನಿನಗೆ ಸುಖ ಕೊಡುವ ಸುಳ್ಳಿ ನಾನಲ್ಲ. ಗಂಡನ ಜೊತೆ ಬಾರಿ ಬದುಕುವ ಸತಿ ಸಾವಿತ್ರಿ ನಾನು, ಸತಿ ಸಾಧ್ವಿ ನಾನು. ಸತಿ ಸಾಧ್ವಿ? ಇಂತಹ ಶಬ್ದಗಳನ್ನು ನಿನ್ನಂತ ಪತಿರತರ ಬಾಯಲ್ಲಿ ಕೇಳಿ ಕೇಳಿ ಸಾಕಾಗಿ ಹೋಗಿದೆ ಚಿನ್ನ. ಶ್ರೀಮಂತಿಕೆ ಎಂಬ ಅಹಂಕಾರದಿಂದ ತಾಸಿಗೊಂದು ಡ್ರೆಸ್ ಮಾಡಿಕೊಂಡು, ಸೀರೆಗೆ ತಕ್ಕ ಮ್ಯಾಚಿಂಗ್ ಬ್ಲೌಸ್, ಅದಕ್ಕೆ ಮ್ಯಾಚ್ ಆಗುವ ಲಂಗ ಹಾಕಿ, ಹೊಟ್ಟೆಗೆ 2 ಬಣ್ಣದ ಮೆಹಂದಿಯನ್ನು ಹಾಕಿ, ತುಟಿಗೆ ಲಿಪ್ಸ್ಟಿಕ್ ಹಾಕಿ, ಮೈ ತುಂಬ ಸೆಂಟ್ ಹೊಡೆದುಕೊಂಡು ದಾರಿಯಲ್ಲಿ ಹೋಗುವಾಗ ಹುಡುಗರು ನಿಮ್ಮ ಬೆನ್ನ ಹಿಂದೆ ಬೀಳುವಂತೆ ಕಣ್ಣು ಸೊನ್ನೆ ಮಾಡಿ ತಿರುಗುತ್ತಾ ಚಕ್ಕವನೆ ನೆಂಟನೆ ಎಂದು ಕರೆದುಕೊಂಡು ನಿಮ್ಮ ತೀಟೆ ಹೆಚ್ಚಾದಾಗ ಹತ್ತಿರ ಲಾಡ್ಜ್ಗೆ ಹೋಗಿ ನಿಮ್ಮ ತೀಟೆ ತೀರಿಸಿಕೊಂಡು ಬರುವ ಸೋಳೆಯರ ಪ್ರಪಂಚವಿದು. ಏ ಚಕ್ರವರ್ತಿ,